ಪ್ರಾಬ್ಲಮ್ ಫಾರ್ ಮಸ್ಕಿಟೋ ಬ್ಯಾಟ್. ಯೂಸ್ಲಿ ಈ ಬ್ಯಾಟ್ರಿ ಇಶ್ಯೂ ಆಗುತ್ತೆ. ಈ ಬ್ಯಾಟ್ರಿನ ಚೇಂಜ್ ಮಾಡಿದ್ರೆ ಸರೋಗುತ್ತೆ. ಈ ಬ್ಯಾಟ್ರಿ ಸೇಮ್ ತೊಗೊಬೇಕು ಅಂದರೆ ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ, ಬುಕ್ ಮಾಡಿ ತೊಗೊಳ್ಳಿ. ನಿಯರ್ ಬೈ ಎಲ್ಲನ ಸಾಲ್ಡ್ರಿಂಗ್ ಮಾಡೋ ಕಡೆ ಹೋದರೆ ಸಾಲ್ಡ್ರಿಂಗ್ ಮಾಡಿಕೊಡ್ತಾರೆ. ಇಲ್ಲಾಂದರೆ ಇನ್ನೂ ಸ್ವಲ್ಪ ಕೆಪಾಸಿಟಿ ಬ್ಯಾಟ್ರಿ ಬೇಕು ಅಂದರೆ ನಿಮ್ಮ ಹತ್ರ ಯಾವುದಾನ ಓಲ್ಡ್ ಪವರ್ ಬ್ಯಾಂಕ್ ಇರುತ್ತೆ. ಪವರ್ ಬ್ಯಾಂಕಲ್ಲಿ ಈ ಥರ ಬ್ಯಾಟ್ರೀಸ್ ಬರುತ್ತೆ. ಇದು ಒಂದು ಬ್ಯಾಟ್ರಿ ಬಂದು ನಿಮಗೆ 2000 mAh ಸಿಗುತ್ತೆ. ಈ ಬ್ಯಾಟ್ರಿಯಲ್ಲಿ ನಿಮಗೆ ಬರೀ 300 mAh ಇರುತ್ತೆ. ಈ ಬ್ಯಾಟ್ರಿ ನಿಮಗೆ ಜಸ್ಟ್ ಅರ್ಧ ಗಂಟೆ ಕೆಲಸ ಮಾಡುತ್ತೆ. ಅದೇ ಈ ಬ್ಯಾಟ್ರಿ ಹಾಕಿದ್ರೆ ಕಮ್ಮಿ ಅಂದರೆ ನಿಮಗೆ ಒಂದು 3 ಅವರ್ಸಿಂದ 4 ಅವರ್ಸ್ ಗಂಟ ನಿಮಗೆ ಬ್ಯಾಟ್ರಿ ಬ್ಯಾಕಪ್ ಬರುತ್ತೆ. ಚಾರ್ಜಿಂಗ್ ಚೆನ್ನಾಗಿರುತ್ತೆ, ಸೊಳ್ಳೆಗಳು ಚೆನ್ನಾಗಿ ಸಾಯ್ತವೆ.